ಇವರ ಹೆಸರು ಪಾಸ್ಟರ್ ರಾಮಪ್ಪ, ಬಿಜಾಪುರದಿಂದ. ಭುಜನೂ ಉಂಟು, ಕೆಮ್ಮು ಉಂಟು. ಹೇಳಿ, ಏನಾಗಿದೆ ಇವರಿಗೆ? ಕಾಲು ಉರಿತಾರೆ, ಉರಿತದೆ. ಬಗ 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 ಉರಿತದೆ. ಮೊಣಕಾಲು ಉರಿತಾವ. ಮೊಣಕಾಲು ಉರಿ, ನೋವಲ್ಲ ಉರಿ. ಓಕೆ, ಮತ್ತೆ ಈ ಕೈ ರಟ್ಟಿ ಮ್ಯಾಕೆ ತಕೊಳ್ಳೋದು ಇಟೇ ಇವು ಮೇಲೆ ಕೆತ್ತಲಿಕ್ಕೆ ಆಗುದಿಲ್ಲ. ಕೆಮ್ಮೈತೆ, ಕೆಮ್ಮಾಗ್ತದೆ. ಕೆಮ್ಮು ಬರ್ತದೆ. ಯೇಸು ಸುಖ ಕೊಡ್ತಾರೆ, ನಂಬ್ತೀರಲ್ಲ? ನಂಬ್ತೀರಿ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ತಂದೆಯವರ ಆರೋಗ್ಯಕ್ಕಾಗಿ ಪ್ರಾರ್ಥಿಸುತ್ತೇನೆ ಸ್ವಾಮಿ. ಈ ಪ್ರಾಯದಲ್ಲಿ ಅವರು ಸಂಕಟ ಪಡ್ತಾ ಇದ್ದಾರೆ, ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಕರ್ತನೆ, ಇವರ ಮೇಲೆ ಮನ ಮರುಗು ದಯ ತೋರಿಸಬೇಕಾ ಕರ್ತನೆ ಕೇಳಿಕೊಡ್ತಾನೆ ಸ್ವಾಮಿ. ಅಪ್ಪ, 38 ವರ್ಷದ ರೋಗಿಯನ್ನು ಸೌಖ್ಯಪಡಿಸಿದಂತ ದೇವರು ನೀನು ಎಂಬುದಾಗಿ ವಚನದಲ್ಲಿ ನಾವು ಓದುತ್ತೇವೆ ಸ್ವಾಮಿ. ನಿನಗೆ ಪ್ರಾಯ ಮುಖ್ಯ ಅಲ್ಲ, ಯಾವ ಪ್ರಾಯದವರನ್ನು ನೀನು ಪ್ರೀತಿಸುವಂತ ದೇವರಾಗಿದೆ, ಮತ್ತು ಯಾವ ಪ್ರಾಯದವರನ್ನು ಕೂಡ ಸೌಖ್ಯಪಡಿಸಲು ಶಕ್ತನಾಗಿದೆ. ಕರ್ತನೆ, ಏಷ್ಯಾ 46:4 ಹೇಳ್ತದಲ್ಲ, ಮುಪ್ಪಿನ ಪ್ರಾಯದಲ್ಲಿ ನಾನು ನಿಮಗೆ ಆಧಾರವಾಗಿದ್ದೇನೆ ಎಂಬುದಾಗಿ ಹೇಳಿದಂತ ದೇವರು ಸ್ವಾಮಿ. ಅಪ್ಪ, ಇವರ ಭುಜದ ನೋವಿನಿಂದ, ಕೈ ನೋವಿನಿಂದ ಬಿಡುಗಡೆ ಮಾಡಿ 2 ಕೈಗಳು ನಾರ್ಮಲ್ ಆಗಿ ಎತ್ತುವಂತೆ ಸಹಾಯ ಮಾಡು. 2 ಕಾಲುಗಳಲ್ಲಿ ಇರುವಂತಹ ಉರಿಗಳು ಪೂರ್ಣವಾಗಿ ಬಿಟ್ಟು ಹೋಗುವ ಹಾಗೆ ಸಹಾಯ ಮಾಡಬೇಕಾಗಿ, ಕಾಲುಗಳ ಮೇಲೆ ಅವರಿಗೆ ಸೌಖ್ಯಪಡಿಸಬೇಕಾಗಿ ನಿಮಗೆ ಕೇಳಿಕೊಡ್ತಾ ಇದ್ದೇನೆ ಸ್ವಾಮಿ. ಇವರು ಮುಟ್ಟಬೇಕೆಂಬುದಾಗಿ ನಿನ್ನಲ್ಲಿ ಕರ್ತನೆ ಕೇಳಿಕೊಡ್ತೇನೆ ಸ್ವಾಮಿ. ಎಲ್ಲ ಉರಿಗಳು ಅವರ 2 ಕಾಲುಗಳನ್ನು ಬಿಟ್ಟು ತೊಲಗಿ ಹೋಗಲಿ. ದೈವಿಕ ಸೌಖ್ಯವನ್ನು ಅವರ 2 ಕಾಲುಗಳ ಮೇಲೆ ನಾನು ರಿಲೀಸ್ ಮಾಡ್ತೇನೆ ಸ್ವಾಮಿ. ಯೇಸುವೆ, ಆ ಉರಿ ಬಿಟ್ಟು ಹೋಗಲಿ, ಆ ಉರಿಗಳು ಬಿಟ್ಟು ಹೋಗಲಿ, ಆ ಉರಿಗಳು ಬಿಟ್ಟು ಹೋಗಲಿ, ಆ ಕಾಲಿನ ಉರಿಗಳು ಬಿಟ್ಟು ಹೋಗಲಿ, ಆ ಕಾಲಿನ ಉರಿಗಳು ಬಿಟ್ಟು ಹೋಗಲಿ. ಕಾಲಿನ ನರಗಳ ಮೇಲೆ, ಕಾಲಿನ ಮಾಂಸ ಖಂಡಗಳ ಮೇಲೆ, ಕಾಲಿನ ಎಲುಬುಗಳ ಮೇಲೆ ಕರ್ತನೆ ಸೌಖ್ಯ ಪ್ರಕಟ ಆಗಲಿ, ಸೌಖ್ಯ ಪ್ರಕಟ ಆಗಲಿ. ಎಲ್ಲ ಉರಿಗಳನ್ನು ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಉರಿ ಆತ್ಮ ಬಿಟ್ಟು ಹೋಗಲಿ, ಉರಿ ಆತ್ಮ ಬಿಟ್ಟು ಹೋಗಲಿ, ಫ್ರೀ ಆಗಲಿ, ಸೌಖ್ಯವಾಗಲಿ, ಸೌಖ್ಯವಾಗಲಿ ಯೇಸು ನಾಮದಲ್ಲಿ, ಸೌಖ್ಯವಾಗಲಿ ಯೇಸು ನಾಮದಲ್ಲಿ. ಯೇಸುವಿನ ಬಾಸುಂಡೆಗಳ ಮೂಲಕ ಈ ತಂದೆ ಗುಣವಾಯಿತು, ಯೇಸುವಿನ ಬಾಸುಂಡೆಗಳ ಮೂಲಕ ಈ ತಂದೆ ಗುಣವಾಯಿತು. ಫ್ರೀ ಆಗಲಿ. ಈಗ ನೋಡಿ, ಉರಿ ಉಂಟ ನೋಡಿ. ಎದ್ದೇಳಿ, ಎದ್ದೇಳಿ, ತೊಂದರೆ ಇಲ್ಲ. ಹೋಗಿ ಬನ್ನಿ, ಹೋಗಿ ಬನ್ನಿ. ಏನಾಗಲ್ಲ, ಏನಾಗಲ್ಲ, ಹೋಗ್ತಾರೆ ಅವ್ರು, ಹೋಗ್ತಾರೆ. ಕೇಳಿ, ಅವ್ರಿಗೆ ಕೇಳಿ, ನೀವೇ ಕೇಳಿ. ಏನಿಲ್ಲ, ಉರಿ ಇಲ್ಲ ಅಲ್ಲ ಈಗ? ಉರಿ ಕಡಿಮೆ, ಉರಿ ಇಲ್ಲ. ಓಕೆ, ಓಕೆ, ಬನ್ನಿ. ಈಗ ಭುಜ ಭುಜ ಕೈ ಎತ್ತಿ, ಭುಜ ಕೈ ಎತ್ತಿ, ಕೆಳಗೆ ಮಾಡಿ, ಎತ್ತಿ ಕೆಳಗೆ ಮಾಡಿ. ಹೋಯ್ತಲ್ಲ? ಇಲ್ಲ ಅಲ್ಲ? ಓಕೆ. ಯೇಸುವೇ, ನನ್ನನ್ನು ಗುಣ ಮಾಡಿದ್ದಕ್ಕಾಗಿ, ನನ್ನ ಗುಣ ಮಾಡಬೇಕಾಗಿ ಸ್ತೋತ್ರ.